ನಮಸ್ತೆ ಎಲ್ರಿಗೂ, ವೆಲ್ಕಮ್ ಟು ಸೌಮ್ಯಾಸ್ ಕಿಚನ್. ಇದೇನಂತ ನೋಡ್ತಾ ಇದ್ದೀರಾ? ಟೀ, ಮಸಾಲ ಟೀ. ಇವತ್ತಿನ ವಿಡಿಯೋದಲ್ಲಿ ಮಸಾಲ ಟೀಗೆ ಮಸಾಲ ಪೌಡರ್ ಹೇಗೆ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ತುಂಬಾ ಸುಲಭ, ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳು ಯೂಸ್ ಮಾಡಿ ಮಾಡೋಂಥದ್ದು. ಸೊ ಮೊದಲದಾಗಿ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಕಾಳುಮೆಣಸು ತುಂಬಾ ಇಂಪಾರ್ಟೆಂಟ್ ಇದಕ್ಕೆ. ಸೊ ಕಾಳುಮೆಣಸು ನಾನು ಇಲ್ಲಿ 2 ಚಮಚ ತೊಗೊಂಡಿದ್ದೀನಿ. ಹಾಗೆ ಒಣ ಶುಂಠಿ, ಒಣ ಶುಂಠಿನ ಕೂಡ ಒಂದು 3 ಚಮಚ ತೊಗೊಂಡಿದ್ದೀನಿ. ಸೋಂಪು ಕಾಳು ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಒಂದು 7ರಿಂದ 8 ಏಲಕ್ಕಿ ಮತ್ತು ಸ್ವಲ್ಪ ಚಕ್ಕೆ ತುಂಡುಗಳನ್ನು ಇಟ್ಕೊಂಡಿದ್ದೀನಿ. ಇಷ್ಟೇ ಮಸಾಲ ಟೀಗೆ ಪೌಡರ್ಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು. ಈಗ ಎಲ್ಲನೂ ಪುಡಿ ಮಾಡ್ಕೊಳ್ಳೋಣ ಒಂದೊಂದಾಗಿ. ಸೊ ಈಗ ಫಸ್ಟ್ ಕಾಳುಮೆಣಸು ಹಾಕ್ತಾಯಿದ್ದೀನಿ. ಕಾಳುಮೆಣಸು, ಒಣ ಶುಂಠಿ. ನಿಮಗೆ ಇದು ಒಣ ಶುಂಠಿ ಸಿಗುತ್ತೆ, ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ, ಇಲ್ಲಾಂತಂದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಒಣ ಶುಂಠಿ. ಹಾಗೆ ಸೋಂಪು ಕಾಳು, ಚಕ್ಕೆ ಮತ್ತು ಏಲಕ್ಕಿ ಸಿಪ್ಪೆ ಸಮೇತ ಹಾಕ್ಕೋಬೇಕು, ಆವಾಗ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಈ ಸೋಂಪು ಕಾಳು ಏನು ಹೇಳ್ದಲ್ವ, ಸೊ ಅದು ಆಪ್ಷನಲ್ಲು. ಕೆಲವ್ರಿಗೆ ಅಡ್ಡ ವಾಸನೆ ಬರುತ್ತೆ ಅಂತೇಳಿ ಇಷ್ಟಪಡೋದಿಲ್ಲ, ಬಟ್ ಇದು ಹಾಕ್ಕೊಂಡ್ರೆ ಅದು ಫ್ಲೇವರ್ ಒಂಥರ ಡಿಫ್ರೆಂಟ್ ಫ್ಲೇವರ್. ನಾವು ಅಂಗಡಿಯಲ್ಲಿ ಅಂದರೆ ಹೋಟೆಲಲ್ಲಿ ಕುಡಿತೀವಲ್ವ, ಅದೇ ಫ್ಲೇವರ್ ಬರುತ್ತೆ. ಈಗ ಇದನ್ನೆಲ್ಲ ಪೌಡರ್ ಮಾಡ್ಕೊಳ್ಳೋಣ. ನೋಡಿ ಆಗಿದೆ ಈಗ. ಸೊ ಇಷ್ಟಾದರೆ ಸಾಕು. ಇನ್ ಕೇಸ್ ಏನಾರ ಪೌಡರ್ ಸರಿಯಾಗಿ ಆಗಲಿಲ್ಲ ಅಂದರೆ ನೀವು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ, ಸೊ ದಟ್ ಪೌಡರ್ ನೀಟಾಗಿ ಆಗುತ್ತೆ. ಇಲ್ಲ ಅಂತಂದರೆ ಪರವಾಗಿಲ್ಲ. ಸೊ ಅಷ್ಟೇ ನೋಡಿ, ನಮ್ಮ ಮಸಾಲ ಪೌಡರ್ ರೆಡಿಯಾಗಿದೆ. ಈಗ ನಾನು ಆಲ್ರೆಡಿ ಈಗ ಟೀ ಕುದಿಯೋಕೆ ಇಟ್ಟಿದ್ದೀನಿ. ನಿಮ್ಗೆ ಎಷ್ಟು ಕಪ್ಸ್ ಬೇಕಾರೋ ಅಷ್ಟು ಕಪ್ಸ್ ನೀವು ಮಾಡ್ಕೋಬೋದು. ಬಟ್ ನಾನು ಇಲ್ಲಿ 2 ಕಪ್ಪಿಗೆ 1 ಚಮಚ, ಆಲ್ಮೋಸ್ಟ್ 1 ಚಮಚ ಮಸಾಲ ಪೌಡರ್ ಹಾಕ್ತಾಯಿದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ಫ್ಲೇವರ್ ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ವಿಂಟರ್ ಟೈಮಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಈಗ ವಿಂಟರ್ ಸ್ಟಾರ್ಟ್ ಆಗಿದೆಯಲ್ವಾ. ನೋಡಿ, ಈ ಥರ ಡಬ್ಬದಲ್ಲಿ ಯಾವುದಾದ್ರೂ ಒಂದು ಏರ್ ಟೈಟ್ ಕಂಟೈನರಲ್ಲಿ ನೀವು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವಾಗೆಲ್ಲ ನಮಗೆ ಮಸಾಲೆ ಟೀ ಕುಡಿಬೇಕಂತ ಅನಿಸುತ್ತಲ್ವ, ಸೊ ಆವಾಗ ಪಟ್ ಅಂತ ಪುಡಿನ ಹಾಕ್ಕೊಬಿಡ್ಬೋದು. ತುಂಬಾ ಸುಲಭ, ಯಾವ ಹುರಿಯೋದು ಏನೂ ಅವಶ್ಯಕತೆ ಇಲ್ಲ. ತುಂಬಾ ಈಸಿ, ಎಲ್ಲನೂ ಹಸಿಯಾಗೆ ನಾವು ಪೌಡ್ರ್ ಮಾಡಿ ಇಟ್ಕೊಳ್ಳೋದು. ನೋಡಿ, ಟೀ ಡಿಕಾಕ್ಷನ್ ರೆಡಿಯಾಗಿದೆ. ಈಗ ಎಷ್ಟು ಬೇಕೋ ಅಷ್ಟು ನಾವು ಹಾಲು ಹಾಕ್ಕೊಂಡ್ಬಿಟ್ಟು ಕುದಿಸಿ ಸಕ್ಕರೆ ಹಾಕ್ಕೊಂಡು ಸೋಸ್ಕೊಂಡ್ರೆ ನಮ್ಮ ಮಸಾಲ ಟೀ ರೆಡಿ ಆಗುತ್ತೆ. ಕೆಲವರು ಹಾಲಲ್ಲೇ ಮಾಡ್ಕೊತಾರೆ, ಅದು ಅವ್ರ ಆಪ್ಷನಲ್ಲು. ಬಟ್ ನಾನು ಡಿಕಾಕ್ಷನ್ ಮಾಡಿಕೊಂಡು ನಾನು ಟೀ ಮಾಡ್ಕೊತೀನಿ. ಸೊ 2 ಚಮಚ ಸಕ್ಕರೆ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಈಗ ಒಂದು ಬಾಯ್ಲ್ ಬರೋವರೆಗೂ ವೆಯ್ಟ್ ಮಾಡೋಣ. ಚೆನ್ನಾಗಿ ಮರಳ್ತಾ ಇದೆ, ನೋಡ್ತಾ ಇರ್ಬೋದು. ಟೀ ಎಷ್ಟು ಚೆನ್ನಾಗಿ ಮರಳುತ್ತೋ ಅಷ್ಟು ಫ್ಲೇವರ್ ಬಿಡುತ್ತೆ ನೀಟಾಗಿ. ಇದನ್ನು ನಮಗೆ ನೆಗಡಿ ಆದಾಗ ನಾವು ಅಥವಾ ಕೆಮ್ಮಾದಾಗ ಈ ಮಸಾಲೆ ಟೀ ಮಾಡ್ಕೊಂಡು ಕುಡಿದ್ರೆ ತುಂಬ ರಿಲೀಫ್ ಸಿಗುತ್ತೆ. ಇವನ್ ಮಕ್ಳಿಗೂ ಮಾಡ್ಕೊಡ್ಬೋದು. ಮಕ್ಳಿಗೆ ಮಾಡಿಕೊಟ್ಟಾಗ ಹಾಲು ಹಾಕಬೇಡಿ, ಅವಾಯ್ಡ್ ಮಾಡಿ, ಹಾಗೆ ಮಾಡಿಕೊಡಿ. ಈಗ ಇದನ್ನು 2 ಕಪ್ಗೆ ಸೋಸ್ತಾ ಇದ್ದೀನಿ. ನೋಡಿ, ತಿಕ್ಕಾಗೆ ಬಂದಿದೆ. ನಾನು ಡಿಕಾಕ್ಷನಲ್ಲಿ ಮಾಡಿದ್ರು ಕೂಡ ಟೀ ತುಂಬಾ ತಿಕ್ಕಾಗಿದೆ. ಶುಂಠಿ ಘಮ್ ಅಂತ ಬರ್ತಾ ಇದೆ, ಅದರದ್ದೇ ಸ್ಟ್ರಾಂಗ್ ಫ್ಲೇವರು. ಸೊ ಶುಂಠಿನ ಜಾಸ್ತಿ ಹಾಕ್ಕೊಳ್ಳಿ. ಅದೇ ನಮಗೆ ಕೋಲ್ಡ್ ಆದಾಗ ಸ್ವಲ್ಪ ಗಂಟ್ಲಿಗೆ ಹಾಯ್ ಅನಿಸುತ್ತೆ, ಹಿತ ಅನಿಸುತ್ತೆ ಅಂತೀವಲ್ವ. ಸೊ ಅದು ಶುಂಠಿ, ಒಣ ಶುಂಠಿ ನಾವು ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಫ್ಲೇವರು. ಈಗ ನಮ್ಮ ಮಸಾಲ ಟೀ ಅಥವಾ ಮಸಾಲ ಚಾಯ್ ರೆಡಿಯಾಗಿದೆ. ಬಿಸಿ ಬಿಸಿ ಇರಬೇಕಾದ್ರೆ ಕುಡಿಬೇಕು. ಜೊತೆಗೆ ಬಿಸ್ಕೆಟ್ ಅಥವಾ ರಸ್ಕ್ ತಿಂದರೆ ಮಸ್ತ್ ಇರುತ್ತೆ. ನೋಡಿ, ನಮ್ಮ ಮಸಾಲ ಟೀ ಈಗ ರೆಡಿಯಾಗಿದೆ. ಹೊರಗಡೆ ಹೋಟೆಲಲ್ಲಿ ಹೇಗಿರುತ್ತೋ ಟೇಸ್ಟ್ ಅದೇ ಥರ ಇರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗಿರೋರು ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ ದಟ್ ನನ್ನ ಹೊಸ ರೆಸಿಪೀಸ್ ನಿಮಗೆ ನೋಟಿಫೈ ಆಗುತ್ತೆ. ಧನ್ಯವಾದಗಳು.